कर्नाटक राज्य प्राथमिक शिक्षण संघटनाची निवडणूक प्रक्रिया पूर्ण झाली असून प्रगतीपर पॅनलचे जिल्ह्यांमध्ये 98 उमेदवार विजयी झाले असून बेळगाव जिल्ह्यामध्ये अध्यक्ष उपाध्यक्षसह 9 पदासाठी अर्ज दाखल करण्यात आले आहेत. प्रगतीपर पॅनलचे सध्या वर्चस्व असल्याने निश्चितच अध्यक्ष याच गटाचा होणार हे स्पष्ट आहे. यासाठी म्हणून जवळपास 100 ते 150 समर्थकांच्या समवेत अर्ज दाखल करण्यात आला आहे. यावेळी प्रगतीपर पॅनलचे जयकुमार हेबळे यांनी अधिक माहिती दिली. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ 2020 25ರವರೆಗೆ ಈಗ ಜಿಲ್ಲಾ ಹಂತದ ಚುನಾವಣೆ ಪ್ರಾರಂಭಗೊಂಡಿದೆ. ಇವತ್ತು ಪ್ರಗತಿಪರ ಪೆನಲಿನ ಹಾಗೂ ಚಡಕ್ಷೇರಿ ಮತ್ತು ಜಗೀತ್ ಪಾಟೀಲ್ ಬೆಂಬಲಿತ ಪೆನಲಿನ 9 ಅಭ್ಯರ್ಥಿಗಳನ್ನು ಇವತ್ತು ನಾಮನಿರ್ದೇಶನವನ್ನು ಮಾಡಿದ್ದೀವಿ. ಜಿಲ್ಲೆಯಲ್ಲಿ 9 ಪದಾಧಿಕಾರಿಗಳ ಹುದ್ದೆ ಇವೆ. ಆ 9 ಹುದ್ದೆಗಳನ್ನು ಇವತ್ತು ನಮ್ಮ ತಂಡದಿಂದ ನಾಮನಿರ್ದೇಶನವನ್ನು ಮಾಡಿದ್ದೀವಿ. ನಮ್ಮ ಒಟ್ಟು ಜಿಲ್ಲೆಯಲ್ಲಿ 133 ಮತದಾರರಿದ್ದು ಅದರಲ್ಲಿ 98 ಮತದಾರರನ್ನು ಕರೆದುಕೊಂಡು ನಾನು ಇವತ್ತು ನಾಮನಿರ್ದೇಶನವನ್ನು ಮಾಡಿದ್ದೇನೆ. ಶಿಕ್ಷಕರಿಗೆ 6 ಸುಮಾರು ನಿರಂತರವಾಗಿ ಪ್ರಾಮಾಣಿಕ ಸೇವೆಯನ್ನು ಕೊಟ್ಟಿದ್ದರ ಪ್ರತಿಫಲವಾಗಿ ಇವತ್ತು ನನ್ನ ಜಿಲ್ಲೆಯಲ್ಲಿ ನನ್ನ ಪೆನಲಿನ 98 ಮತದಾರರು ಆಯ್ಕೆಯಾಗಿದ್ದಾರೆ. ಆ 98 ಮತದಾರರನ್ನು ತಂದನೆ ಇವತ್ತು ನಾನು ನಾಮನಿರ್ದೇಶನವನ್ನು ಮಾಡಿದ್ದೇನೆ. ಮುಂದಿನ ಹಂತದಲ್ಲೇನು ಶಿಕ್ಷಕರಿಗಾಗಿ ಒಳ್ಳೆಯ ಕೆಲಸ ಮಾಡುವುದರ ಬಗ್ಗೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕಾಗಿ ನನ್ನ ತಂಡದ ನಾಯಕರು ಹಿರಿಯರು ಬಹಳಷ್ಟು ಜನ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಆ ಎಲ್ಲ ತಾಲೂಕಿನ ನಾಯಕರುಗಳಿಗೆ ಮತ್ತು ವಿಶೇಷವಾಗಿ ಸವದತ್ತಿ ತಾಲೂಕಿನ ಅಧ್ಯಕ್ಷರು ನನ್ನೆಲ್ಲರ ಹಿರಿಯರಂತ ಬೆಳವಡಿ ಅವರು ಮತ್ತು ಸಹೋದರ ಕಟ್ಲೂರು ಅವರು ನೋಲ್ಗೊಂಡ ಅವರು ಆಗ ಅನೇಕ ನನ್ನ ತಂಡದ ನಾಯಕರು ಎಲ್ಲ ತಾಲೂಕಿನಿಂದ ಆಗಮಿಸಿ ಬೆಂಬಲವನ್ನು ಸೂಚಿಸಿ ನನಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಆ ಆಶೀರ್ವಾದ ಪ್ರತಿಫಲವನ್ನು 5 ಶಿಕ್ಷಕರಿಗೆ ಕೊಡುವ ರೂಪದಲ್ಲಿ ನೀಡ್ತೀನಿ ಅನ್ನುವಂಥ ಭರವಸೆಯನ್ನು ನೀಡಲಿಕ್ಕೆ ಇಚ್ಛಪಡ್ತೀನಿ. ಹೆಸರು ಜಯಕುಮಾರ್ ಹೆಬಳಿ. ಈ ಸದ್ಯಕದಲ್ಲಿ ಜಿಲ್ಲಾ ಅಧ್ಯಕ್ಷನಿದ್ದೇನೆ. ಮುಂದಿನ 5 ಚುನಾವಣೆಗೆ ನಾನೇ ಸ್ಪರ್ಧೆ ಮಾಡಿದ್ದೇನೆ. सध्या जयकुमार हे अध्यक्ष पदासाठी दावेदार असून उपाध्यक्ष पद मल्लिकार्जुन सिद्धंगौडर तर महिला उपाध्यक्ष म्हणून शंकरम्मा हुग्गी तर प्रधान कार्यदर्शी म्हणून RV गोर्णी सहकार्यदर्शी म्हणून कृष्णा राजन्नवर व बाळासाहेब चापगावकर आणि महिला सहकार्यदर्शिका म्हणून सावित्री तळवार संघटना कार्यदर्शी अन्निगिरी बसाप्पा महिला संघटना कार्यदर्शी सावित्री कुजी तसेच खंजाची म्हणून यल्लाप्पा पुजेरी यांनी आपला अर्ज दाखल केला असून सोमवारी 21 डिसेंबर रोजी छाननी होणार आहे. तर विरोधक न बसल्यास निवडणूक बिनविरोध होण्याची दाट शक्यता आहे. 29 डिसेंबर रोजी अध्यक्ष आणि उपाध्यक्ष पदाची घोषणा करण्यात येणार आहे. महादेव पवार, KNN सिटी न्यूज, बेळगाव.